ಗಾಡಿ ಓವರ್ಆಲ್ ಪರ್ಫಾರ್ಮೆನ್ಸ್ ಅಂದರೆ ಒಂಥರ ಚೆನ್ನಾಗಿದೆ, ಬಟ್ ನಿಮ್ಗೇನಾಗುತ್ತಂದರೆ ಆಫ್ಟರ್ ಇಯರ್ ಆಫ್ ಯೂಸೇಜ್ ಸ್ವಲ್ಪ ರೇಂಜ್ ಬ್ಯಾಟ್ರಿ ಹೆಲ್ತು ಕಮ್ಮಿ ಆಗುತ್ತೆ. ನಾನು ಡೈಲಿ ಯೂಸ್ ಮಾಡ್ತೀನಿ, ನನಗೆ ಗೊತ್ತಾಗುತ್ತೆ. ಸೊ ನಾನು ವೀಕ್ಲಿ ಅರೌಂಡ್ 200-250 kilometers ಓಡಿಸ್ತೀನಿ ಈ ಗಾಡಿನ. ಆಲ್ರೆಡಿ 1 ವರ್ಷಕ್ಕೆ ತೊಗೊಂಡಿದ್ದಕ್ಕೆ ಆಲ್ಮೋಸ್ಟ್ 10,000 kilometers ಓಡ್ಸ್ ಆಗಿದೆ ಗಾಡಿ. ಸೊ ಎಲೆಕ್ಟ್ರಿಕ್ ವೆಹಿಕಲ್ಗೆ ಮೈಲೇಜ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡೋದು? ವಾಟ್ ಅವರ್ ಪರ್ ಕಿಲೋಮೀಟರ್. ಸೊ ದ ಮೋರ್ ವಾಟ್ ಅವರ್ ಪರ್ ಕಿಲೋಮೀಟರ್ ಇದ್ದಷ್ಟು ನಿಮ್ಗೆ ರೇಂಜ್ ಕಮ್ಮಿ ಆಗುತ್ತೆ. ಸೊ ಆ ವಾಟ್ ಅವರ್ ಪರ್ ಕಿಲೋಮೀಟರ್ ಎಷ್ಟು ಜೀರೋಗೆ ಹತ್ತಿರ ಇರುತ್ತೆ ಅಷ್ಟು ಜಾಸ್ತಿ ರೇಂಜ್ ನಿಮ್ಗೆ ಬರುತ್ತೆ. ಅರೌಂಡ್ 5-5.5 hours ತೊಗೊಳುತ್ತೆ 0-100. ನಾನು ಯಾವತ್ತೂ 0 ತನಕ ತೊಗೊಂಡೋಗಿಲ್ಲ. ಮೋಸ್ಟ್ ಮಿನಿಮಮ್ ಚಾರ್ಜ್ ನಾನು 8% ತನಕ ತೊಗೊಂಡೋಗಿ. ಇದ್ರದ್ದೇನಂದರೆ ನಿಮಗೆ 20% ಚಾರ್ಜ್ ಇದ್ದರೆ ನಿಮ್ಗೆ ಎಲ್ಲ ಮೋಡ್ ಅವೈಲೇಬಲ್ ಇರುತ್ತೆ. ಯು ನೋ ದೇರ್ ಆರ್ 4 modes, ಈಕೋ, ರೈಡ್, ಸ್ಪೋರ್ಟ್ ಮತ್ತು ವಾರ್ಪ್ ಮೋಡು. ಈಕೋ ಮೋಡ್ ಇಸ್ ದ ಮೋಸ್ಟ್ ಎಕನಾಮಿಕ್ ಮೋಡು, ಮತ್ತು ನೀವು ಸಿಂಗಲ್ ಆಗಿ ಓಡಿಸ್ತೀರಾ ಅಂದರೆ ಈಕೋ ಆ್ಯಂಡ್ ರೈಡ್ ಆರ್ ದ ಬೆಸ್ಟ್ ಮೋಡ್ಸ್. ಬಟ್ ಇಲ್ಲಿ ಬೆಂಗಳೂರಲ್ಲಿ ಏನು ಪ್ರಾಬ್ಲಮ್ ಈಕೋ ರೈಡ್ ಮೋಡಿಗೆ ಅಂದರೆ, ಬೆಂಗಳೂರಲ್ಲಿ ನಿಮಗೆ ಈವನ್ ಆಗಿ ರೋಡ್ಗಳು ಅಪ್ ಡೌನ್ ಜಾಸ್ತಿ ಇದೆ. ಹೊಸ್ಕರೆ ಹಳ್ಳಿ ಕಡೆ ಹೋದರೆ ಅಂತೂ ಹಿಮಾಲಯ ಹಸ್ತಾರೆ. ನಿಮಗೆ ಅವಾಗ ಅಲ್ಲಿ ನೀವು ಸ್ಪೋರ್ಟ್ ಮೋಡು ಉಪಯೋಗಿಸ್ಬೇಕಾಗುತ್ತೆ. ಯಾಕಂದರೆ 10 ದ ಸೇಮ್ ಅಮೌಂಟ್ ಆಫ್ ಎನರ್ಜಿ ಟೇಕನ್ ಬೈ ಸ್ಪೋರ್ಟ್ ಮೋಡ್ ಆ್ಯಂಡ್ ರೈಡ್ ಮೋಡ್ ಈಸ್ ಲೆಸರ್ ಇನ್ ಸ್ಪೋರ್ಟ್ ಮೋಡ್. ಅಂದರೆ ಎನ್ಹ್ಯಾನ್ಸ್ಮೆಂಟ್ ಗಿವನ್ ಟು ದ ಬ್ಯಾಟ್ರಿ ಪವರ್.